हाय हलो एल केंद्र राज्य सरकारी नौकरे स्वागत यह वीडियो राज्य में केंद्र सरकारी नौकरे सिहि सुद्दि इदे आवितियन्नु तिळिदुकोळ्ळोण याकंद्रे केंद्र हागू राज्य सरकारी नौकरे डीए हेच्चळद बग्गे माहिति इदे केंद्रदल्लि नडेयता इरुवंत डीए निमगेल्ल गोत्तिरुवंते 38% इरुवंतद्दु राज्यदल्लि 31% इरुवंतद्दु ಕೇಂದ್ರದಲ್ಲಿ ಸುಮಾರು 4-5% ಅಷ್ಟು ಡಿಎ ಹೆಚ್ಚಳವಾಗಲಿದೆ ಹಾಗೂ ರಾಜ್ಯದಲ್ಲಿ 3-4% ಅಷ್ಟು ಮತ್ತೆ ಡಿಎ ಹೆಚ್ಚಳವಾಗುವ ನಿರೀಕ್ಷೆ ಇದೆ ಕೇಂದ್ರ ಸರ್ಕಾರಿ ನೌಕರರಿಗೆ ಹಾಗೂ ರಾಜ್ಯ ಸರ್ಕಾರಿ ನೌಕರರಿಗೆ ಇದೊಂದು ಶುಭ ಸುದ್ದಿನೇ ಅನ್ಬೇಕು ಈ ಒಂದು ಮಾಹಿತಿಯನ್ನು ನೀವು ನೋಡ್ತಾ ಇದ್ರೆ ದಯವಿಟ್ಟು ಶೇರ್ ಮಾಡಿ ಮಾಹಿತಿಯನ್ನು ನಿಮ್ದು ಏನೋ ಡೌಟ್ಸ್ ಇದ್ದರೆ ಕ್ವೆಶನ್ಸನ್ನು ರೈಸ್ ಮಾಡ್ಬೋದು ನೋಡೋಣ ಬನ್ನಿ ಇಂಡೆಪ್ತ್ ನ್ಯೂಸ್ ಯಾವ ರೀತಿಯಾಗಿದೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಿ ನೌಕರರಿಗೆ ಎಂಬುದರ ಬಗ್ಗೆ ಇಲ್ಲಿ ಶವಂತ್ ಪೇ ಕಮಿಷನ್ ಅಂತ ಬರೆಯಲಾಗಿದೆ ಡಿಎ ಕೇಂದ್ರ ನೌಕರರು ಮತ್ತು ಪಿಂಚಣಿದಾರರಿಗೆ ಸರ್ಕಾರದಿಂದ ಸಿಹಿ ಸುದ್ದಿಯೊಂದನ್ನು ಅತಿ ಶೀಘ್ರದಲ್ಲೇ ಬರಲಿದೆ ಸುಮಾರು 62 ಲಕ್ಷಕ್ಕೆ ಒಂದು 62 ಲಕ್ಷ ಕೇಂದ್ರ ಸರ್ಕಾರಿ ನೌಕರರು ಮತ್ತು 48 ಲಕ್ಷ ಪಿಂಚಣಿದಾರರು ಅಂದರೆ ಸರಿ ಸುಮಾರು 1 ಕೋಟಿಗೂ ಹೆಚ್ಚಿನ ಒಂದು ಸರ್ಕಾರಿ ನೌಕರರಿಗೆ ಕೇಂದ್ರದಲ್ಲಿ ತುಟ್ಟಿ ಭತ್ತೆ ಮತ್ತು ತುಟ್ಟೆ ಭತ್ತೆ ಹೆಚ್ಚಳಕ್ಕಾಗಿ ಎದುರು ನೋಡುತ್ತಿದ್ದಾರೆ ಹಾಗಾಗಿ ಕೇಂದ್ರದಲ್ಲಿ ಒಂದು ಕ್ರೋರ್ಗೆ ಹೆಚ್ಚಿನ ಒಂದು ಜನ ಇದ್ದಾರೆ ಕೇಂದ್ರ ಸರ್ಕಾರಿ ನೌಕರರು ರಾಜ್ಯದಲ್ಲಿ 12 ಲಕ್ಷ ಅದರಲ್ಲಿ 6 ಲಕ್ಷ ಸರ್ಕಾರಿ ನೌಕರರು 4 ಲಕ್ಷ ಒಂದು ಇಲ್ಲಿ ಪ್ರಮುಖವಾಗಿ ರಿಟೈರ್ಡು ಅಂದರೆ ಯಾರೆಲ್ಲ ಪಿಂಚಣಿದಾರರಿದ್ದಾರೆ ಅವರು ಮತ್ತು ನಿಗಮ ಮಂಡಳಿಯಲ್ಲಿ 3.5 ಲಕ್ಷದಷ್ಟು ಇದ್ದಾರೆ 1 ಕೋಟಿಗೂ ಹೆಚ್ಚಿನ ಒಂದು ಕೇಂದ್ರ ಸರ್ಕಾರಿ ನೌಕರರು 12 ಲಕ್ಷ ರಾಜ್ಯ ಸರ್ಕಾರಿ ನೌಕರರು ಇದ್ದಾರೆ ಹಾಗಾಗಿ ಕೇಂದ್ರದಲ್ಲಿ 3ರಿಂದ ಇಲ್ಲಿ ನಾವು ಪ್ರಮುಖವಾಗಿ 5%ದಷ್ಟು ಹೆಚ್ಚಳದ ಬಗ್ಗೆ ನಿರೀಕ್ಷೆ ಇದೆ ಕೇಂದ್ರದಲ್ಲಿ ಎಷ್ಟಿದೆ 3ರಿಂದ 5% ವರೆಗೆ ಒಂದು ಡಿಎ ಹೆಚ್ಚಳದ ನಿರೀಕ್ಷೆಯಲ್ಲಿದ್ದಾರೆ ರಾಜ್ಯದಲ್ಲಿ 3ರಿಂದ 4% ಹೆಚ್ಚಳ ಮಾಡುವ ನಿರೀಕ್ಷೆ ಇದೆ ರಾಜ್ಯ ಸರ್ಕಾರಿ ನೌಕರಿಗೆ ಇದು ಕೇಂದ್ರ ಸರ್ಕಾರಿ ನೌಕರಿಗೆ ಇದು ರಾಜ್ಯ ಸರ್ಕಾರಿ ನೌಕರಿಗೆ ಹಾಗಾಗಿ 1 ಕೋಟಿಗೂ ಹೆಚ್ಚಿನ ಒಂದು ಕೇಂದ್ರ ಸರ್ಕಾರಿ ನೌಕರಿಗೆ ಸಿಹಿ ಸುದ್ದಿ ಇದೆ ಹಾಗೂ 12 ಲಕ್ಷ ಸರ್ಕಾರಿ ನೌಕರರು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರಿಗೆ ಈ ಒಂದು ತುಟ್ಟಿ ಭತ್ತೆ ಹೆಚ್ಚಳವಾಗುವ ಸಂಪೂರ್ಣವಾದ ಒಂದು ಎದುರು ನೋಡ್ತಾ ಇದ್ದಾರೆ ರಾಜ್ಯ ಸರ್ಕಾರಿ ಮತ್ತು ಕೇಂದ್ರ ಸರ್ಕಾರಿ ನೌಕರರು ಹಾಗಾಗಿ ಇಲ್ಲಿ ಯಾವ ರೀತಿ ಅಂತ ಅಪ್ಡೇಟ್ಸ್ ಇದೆ ಎಂಬುದರ ಬಗ್ಗೆ ಯಾಕಂದರೆ AICPI ಸೂಚ್ಯಾಂಕ ಹೆಚ್ಚಳ ಒಂದು ಜಿಗಿತ ಕಂಡಿದ್ದರಿಂದಾಗಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಿ ನೌಕರರಿಗೆ ಈ ಒಂದು ವೇತನದಲ್ಲಿ ಬಹಳಷ್ಟು ವೃದ್ಧಿ ಆಗಲಿದೆ ಎಂಬುದರ ಬಗ್ಗೆ ಲೆಕ್ಕಾಚಾರ ಹಾಕ್ತಾ ಇದ್ದಾರೆ ಹಾಗಾಗಿ ಮಾನ್ಯ ಮುಖ್ಯಮಂತ್ರಿಗಳು ಬಸವರಾಜ ಬೊಮ್ಮಾಯಿ ಅವರು ಇದಕ್ಕೆ ಏನಂತ ಇದ್ದಾರೆ ಹಾಗೂ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರಾದ ಶ್ರೀ ಎಸ್ ಷಡಾಕ್ಷರಿ ಅವರು ಯಾವ ರೀತಿ ಅಂತ ಒಂದು ಲೆಕ್ಕಾಚಾರದ ಒಂದು ಮಾಹಿತಿಯನ್ನು ನೀಡ್ತಾ ಇದ್ದಾರೆ ಎಂಬುದರ ಬಗ್ಗೆಯೂ ಸಹ ನಾವು ನೋಡೋಣ ಕೇಂದ್ರದಲ್ಲಿ ಈ ರೀತಿ ಅಂತ ಒಂದು ಬದಲಾವಣೆ ರಾಜ್ಯದ ಮೇಲೆ ಪರಿಣಾಮ ಬೀರೋದು ಖಂಡಿತವಾಗಿ ನಿಮಗೆಲ್ಲ ಗೊತ್ತಿರುವಂಥ ವಿಚಾರ ಕಳೆದ 2022ರಲ್ಲಿ 4%ದಷ್ಟು ಕೇಂದ್ರ ಹೆಚ್ಚಳ ಮಾಡಿತ್ತು ತುಟ್ಟಿ ಭತ್ತೆಯನ್ನು ಅದಕ್ಕೆ ಅನುಗುಣವಾಗಿ ರಾಜ್ಯದಲ್ಲಿ ಇಮಿಡಿಯೇಟ್ಲಿ 3.75% ಡಿಎಯನ್ನು ಹೆಚ್ಚಳ ಮಾಡಿ ಆದೇಶವನ್ನು ಹೊರಡಿಸಿತ್ತು ರಾಜ್ಯ ಸರ್ಕಾರ ಹಾಗಾಗಿ ಮತ್ತೆ ಈ ಒಂದು 2022ರ ಆ ಒಂದು ಡಿಎ ಹೆಚ್ಚಳದ ಬಗ್ಗೆ ನೀವೆಲ್ಲ ನೋಡಿದ್ದೀರಾ ಈಗ ಮತ್ತೆ 2023ರಲ್ಲಿ ಇದೇ ರೀತಿಯಂಥ ಮಾಹಿತಿ ಬರ್ತಾ ಇದೆ AICPI ಈ ಒಂದು ಕೊರೋನಾ ಕಾಲದಿಂದಾಗಿ ಒಂದು ಕುಸಿತ ಕಂಡಿತ್ತು ಈಗ ಮತ್ತೆ ಒಂದು ಪ್ರಗತಿಯನ್ನು ಕಾಣ್ತಾ ಇದೆ ಹಾಗಾಗಿ ರಾಜ್ಯದಲ್ಲಿ ಮತ್ತು ಕೇಂದ್ರದಲ್ಲಿ ಸರ್ಕಾರಿ ನೌಕರರಿಗೆ ಒಂದು ಅವರ ಒಂದು ವೇತನದಲ್ಲಿ ಬಹಳಷ್ಟು ಒಂದು ಹೆಚ್ಚಳ ಯಾಕಂದರೆ 3.75% ಡಿಎ ಹೋದ ಸಲ ಮಾಡಿದರು ಈ ಸಲ 4%ದಷ್ಟು ಕನಿಷ್ಠವಾಗಿ ಮಾಡ್ತಾರೆ ಎಂಬುದ್ರ ಬಗ್ಗೆ ನಿರೀಕ್ಷೆ ಇದೆ ರಾಜ್ಯ ಸರ್ಕಾರಿ ನೌಕರರಿಗೆ ಕೇಂದ್ರದಲ್ಲಿ ಈ ರೀತಿಯಂಥ 5%ದಷ್ಟು ಒಂದು ಹೆಚ್ಚಳದ ನಿರೀಕ್ಷೆ ಇದೆ ಅಧಿಕಾರಿಯೊಬ್ಬರು ಒಂದು ಮಾಧ್ಯಮ ಮಿತ್ರರೊಂದಿಗೆ ಮಾತನಾಡಿ ಹೇಳಿದ್ದಾರೆ ಎಂಬುದ್ರ ಬಗ್ಗೆ ಮಾಹಿತಿ ಹಾಗಾಗಿ ನೆಕ್ಸ್ಟ್ ನಾವು ನೋಡ್ತಾ ಹೋದರೆ 7ನೇ ವೇತನ ಆಯೋಗದಡಿಯಲ್ಲಿ ಈ ಒಂದು ಶವಂತ್ ಪೇ ಕಮಿಷನ್ ತುಟ್ಟಿ ಭತ್ತೆ ಡಿಎ ಹೆಚ್ಚಳದ ಕುರಿತು ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಸರ್ಕಾರ ಈಗ ಅಧಿಕೃತವಾಯಿತು ಒಂದು ಹೊರಬೀಳಲಿದೆ ಎಂದಿದ್ದಾರೆ ಪ್ರಧಾನಮಂತ್ರಿಗಳ ನೇತೃತ್ವ ಸರ್ಕಾರ ಈ ಒಂದು ತುಟ್ಟಿ ಭತ್ತೆ ಡಿಎ ಏರಿಕೆ ಜನವರಿ ತಿಂಗಳ ಪರಿಷ್ಕರಣೆ ಕುರಿತಂತೆ ಈ ಒಂದು ಮಾರ್ಚ್ 15ರ ಕೇಂದ್ರ ಸಚಿವ ಸಂಪುಟ ಆಫೀಷಿಯಲ್ ಇನ್ಫಾರ್ಮೇಷನ್ ಔಟ್ ಅಬೌಟ್ ಡಿಎ ಇನ್ಕ್ರೀಸ್ ಆಫ್ಟರ್ ಯೂನಿಯನ್ ಕ್ಯಾಬಿನೆಟ್ ಮೀಟಿಂಗ್ ನಡೆಯಲಿದ್ದು ಈ ಒಂದು ಸಂದರ್ಭದಲ್ಲಿ ಕುರಿತು ತೀರ್ಮಾನ ಕೈಗೊಳ್ಳಲಿದ್ದಾರೆ ಆ ಬಳಿಕ ಅನೇಕ ಮಾಹಿತಿಗಳು ಹೊರಬೀಳಲಿದ್ದಾವೆ ಎಂಬುದರ ಬಗ್ಗೆ ನೋಡಬೇಕು ಸದ್ಯ 1-2 ದಿನಗಳ ಒಳಗಾಗಿ ಯಾವ ರೀತಿಯಂತ ಒಂದು ಅಪ್ಡೇಟ್ಸ್ ನೀಡ್ತಾರೆ ಎಂಬುದರ ಬಗ್ಗೆ ಸದ್ಯ ಸರ್ಕಾರಿ ನೌಕರರು ಹಿಂದಿನಿಂದ ಬೇಡಿಕೆ ಇಟ್ಟಿರುವ ಡಿಎ ಹೆಚ್ಚಳ ಕುರಿತಂತೆ ಮೋದಿ ನೇತೃತ್ವದ ಒಂದು ಸಚಿವ ಸಂಪುಟ ನಿರ್ಣಯ ಒಂದು ಕೈಗೊಳ್ಳುತ್ತಿದೆ ಈ ನಡುವೆ ಈ ಒಂದು ಮಾಹಿತಿಗಳು ಬರ್ತಾ ಇದ್ದಾವೆ ತುಟ್ಟಿ ಭತ್ತೆ ಶೇಕಡ 3ರಷ್ಟು ಹೆಚ್ಚಳವಾಗುವ ಸಾಧ್ಯತೆ ದಟ್ಟವಾಗಿದೆ ಯಾಕಂದರೆ ಇದನ್ನು ಕನಿಷ್ಠ ಲೆಕ್ಕಾಚಾರದಲ್ಲಿ ಹೇಳ್ತಾ ಇದ್ದಾರೆ
ಕನಿಷ್ಠವಾಗಿ ನಾನು ಆವಾಗಲೇ ಹೇಳಿದ ಹಾಗೆ 3-5% ಆಗಿ ಇಲ್ಲಿ ಕನಿಷ್ಠವಾದಂಥ ಈ ಒಂದು ಲೆಕ್ಕಾಚಾರ. ಹೀಗೆ ಹೆಚ್ಚಳವಾದರೆ ಪ್ರಸ್ತುತ ತುಟ್ಟಿಭತ್ತೆ ಎಷ್ಟಿದೆ ಕೇಂದ್ರದಲ್ಲಿ ನಿಮಗೆ ಆವಾಗಲೇ ನಾನು ಹೇಳಿದ್ದೀನಿ. ತುಟ್ಟಿಭತ್ತೆ ಈಗ ಆಲ್ರೆಡಿ ಎಷ್ಟಿದೆ 38% ಇರುವುದು. ಅದನ್ನು 3-3 ಹೆಚ್ಚಳ ಮಾಡಿದ್ರೆ 41% ಏರಿಕೆ ಆಗಲಿದೆ ಎಂಬುದರ ಬಗ್ಗೆ ಇದು ಜಸ್ಟ್ 3% ಅಷ್ಟೇ ಹಿಡಿದ್ರೆ ಒಂದು ಕನಿಷ್ಠ ಲೆಕ್ಕಾಚಾರ. ಇದೇ ತಿಂಗಳು March 31 ಒಂದು ಫೆಬ್ರವರಿ ತಿಂಗಳಿಗೆ ಸರಿದು ಒಂದು ಹೊಂದುವಂತೆ ಅಖಿಲ ಭಾರತ ಗ್ರಾಹಕ ಬೆಲೆ ಸೂಚ್ಯಂಕ, ನಾನು ಹೇಳಿದ್ದಲ್ಲ AICPI ಸೂಚ್ಯಂಕ, ಅಖಿಲ ಭಾರತ ಗ್ರಾಹಕ ಬೆಲೆ ಸೂಚ್ಯಂಕ ಸಂಖ್ಯೆ ಬಹಿರಂಗವಾಗಲಿದೆ. ಒಂದು ಎಲ್ಲ ಒಂದು ಬಲ್ಲ ಮೂಲಗಳಿಂದ ಮಾಹಿತಿ ಬಂದಾಗಿದೆ. ಈ ಒಂದು ಸೂಚ್ಯಂಕದ ಜಿಗಿತದಿಂದಾಗಿ ಸರ್ಕಾರಿ ನೌಕರರ ವೇತನ ಗಣನೀಯವಾಗಿ ಹೆಚ್ಚಳವಾಗಲಿದೆ. ಕೇಂದ್ರ ಸರ್ಕಾರವು ಸೆಂಟ್ರಲ್ ಗೌರ್ಮೆಂಟ್ DA 3-3 ಹೆಚ್ಚಳ ಮಾಡಿದರೂ ಸಹ 41% ಹೆಚ್ಚಿಸಿದರೆ ಮೂಲ ಬೇಸಿಕ್ ವೇತನ ಆಧಾರದ ಒಂದು ಆಧಾರದಡಿ ತುಟ್ಟಿಭತ್ತೆ ಏರಿಕೆ ಆಗಲಿದೆ ಎಂಬುದರ ಬಗ್ಗೆ ಮಾಹಿತಿ ಇದೆ. ಮತ್ತು AICPI ನಿಮಗೆಲ್ಲ ಗೊತ್ತಿರುವ ಹಾಗೆ 132.8 ಒಂದು ಪಾಯಿಂಟ್ಸ್ ಹೆಚ್ಚಳವಾಗಿದೆ. ಇದರಿಂದಾಗಿ ಒಂದು ತಿಂಗಳ ಅವಧಿಯಲ್ಲಿ ಆದ ಬದಲಾವಣೆ ಹಿನ್ನೆಲೆಯಲ್ಲಿ AICPI 0.38 ಜಿಗಿತವನ್ನು ಪ್ರತಿಶತ ಏರಿಕೆ ಆಗಿರುವುದು ಕಂಡು ಬಂದಿದೆ. ಹೀಗಾಗಿ ಈ ರೀತಿಯಂಥ ಏರಿಕೆಯಿಂದಾಗಿ ರಾಜ್ಯ ಮತ್ತು ಕೇಂದ್ರ ಸರ್ಕಾರಿ ನೌಕರರ ವೇತನ ಹೆಚ್ಚಳವಾಗುವ ನಿರೀಕ್ಷೆಗಳು ಹೆಚ್ಚಾಗಿದ್ದಾವೆ. ಇದೊಂದಾಗಿತ್ತು ಕೇಂದ್ರ ಮತ್ತು ರಾಜ್ಯ ಸರ್ಕಾರಿ ನೌಕರಿಗೆ ಸಂಬಂಧಿಸಿದಂತೆ DA ಹೆಚ್ಚಳದ ಬಗ್ಗೆ ಮಾಹಿತಿ. ಕೇಂದ್ರದಲ್ಲಿ ಇಲ್ಲಿ ಸೆಂಟ್ರಲಲ್ಲಿ ಎಷ್ಟು 5% DA ಹೆಚ್ಚಳ, ಇಲ್ಲಿ ಕರ್ನಾಟಕದಲ್ಲಿ ಎಷ್ಟು 4% DA ಹೆಚ್ಚಳದ ಬಗ್ಗೆ ಮಾಹಿತಿ ಬರ್ತಾ ಇದೆ. ನಿಮಗೇನು ಅನಿಸುತ್ತೆ ರಾಜ್ಯದಲ್ಲಿ ಎಷ್ಟು % DA ಹೆಚ್ಚಳ ಮಾಡಬೇಕು ಎಂಬುದ್ರ ಬಗ್ಗೆ ನಿಮ್ಮ ಒಂದು ಉತ್ತರವನ್ನು ಕಮೆಂಟ್ಸಲ್ಲಿ ತಿಳಿಸಿ. ಸಿಗೋಣ ಒಂದು ನೆಕ್ಸ್ಟ್ ವಿಡಿಯೋದಲ್ಲಿ ನೆಕ್ಸ್ಟ್ ಅಪ್ಡೇಟ್ಸ್ ಒಂದಿಗೆ. ಎಲ್ಲರಿಗೂ ಧನ್ಯವಾದ, ಶುಭವಾಗಲಿ.